ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಚ್ಚಿನ ವಿಡಿಯೋ ಅಪ್ಡೇಟ್ ಗಳಿಗೋಸ್ಕರ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಇದು ನಿಮ್ಮ ನೆಚ್ಚಿನ ಶ್ರೀ ಟಿವಿ, ಇದು ಜನಪರ ಧ್ವನಿ. ನಮಸ್ಕಾರ ವೀಕ್ಷಕರೇ, ಶ್ರೀ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಸುಚಿತ್ರ. ಶಿರಾ ತಾಲೂಕು ದ್ವಾರನಕುಂಟೆ ಗ್ರಾಮ ಪಂಚಾಯತಿಗೆ ಜಡಿದ ಬೀಗವನ್ನು ತೆರವುಗೊಳಿಸಿದ ತಾಲೂಕು ಪಂಚಾಯತ್ ಎಡಿ ನರಸಿಂಹಮೂರ್ತಿ. ಇದು ಶ್ರೀ ಟಿವಿಯ ಫಲಶ್ರುತಿ. ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿ ಗೃಹ ಶೌಚಾಲಯ ನಿರ್ಮಾಣ ಮಾಡಿಕೊಂಡು 6 ತಿಂಗಳುಗಳು ಕಳೆದರೂ ಸಹ ಹಣ ಮಂಜೂರಾಗದ ಕಾರಣ ಶಿರಾ ತಾಲೂಕು ದ್ವಾರನಕುಂಟೆ ಗ್ರಾಮ ಪಂಚಾಯತ್ ಸದಸ್ಯರು ಗ್ರಾಮ ಪಂಚಾಯತಿಗೆ ಬೀಗ ಜಡಿದು ಪ್ರತಿಭಟನೆ ಮಾಡಿದ್ದನ್ನು ಶ್ರೀ ಟಿವಿ ವರದಿ ಮಾಡಿತ್ತು. ಸಮಸ್ಯೆಗೆ ಸ್ಪಂದಿಸಿದ ತಾಲೂಕು ಪಂಚಾಯತ್ ಅಧ್ಯಕ್ಷರು ಹಾಗೂ ಕಾರ್ಯನಿರ್ವಹಣಾಧಿಕಾರಿಗಳು ಸಹಾಯಕ ನಿರ್ದೇಶಕರು ನರಸಿಂಹಮೂರ್ತಿಯವರನ್ನು ದಿನಾಂಕ 21/2/2019 ದ್ವಾರನಕುಂಟೆಗೆ ಪರಿಶೀಲನೆಗೆ ಕಳಿಸಿದ್ದರು. ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಶೌಚಾಲಯ ನಿರ್ಮಿಸಿಕೊಂಡ ಫಲಾನುಭವಿಗಳ ಜೊತೆ ಮಾತುಕತೆ ನಡೆಸಿ ಇನ್ನು 15 ದಿನಗಳೊಳಗೆ ಹಣ ಮಂಜೂರು ಮಾಡುವ ಭರವಸೆ ನೀಡಿ ಗ್ರಾಮ ಪಂಚಾಯತಿಗೆ ಜಡಿದಿದ್ದ ಬೀಗವನ್ನು ತೆರವುಗೊಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನರಸಿಂಹಯ್ಯ, ತಿಪ್ಪೇಶ್ಗೌಡ, ಪಿಡಿಒ ಶೇಬಿ ರಂಗಯ್ಯ, ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಶಿವಲಿಂಗಪ್ಪ, ಜಯಮ್ಮ, ಜಯರಾಮೇಗೌಡ, ಮಂಜುಳಾ, ರತ್ನಮ್ಮ, ಮೀನಾಕ್ಷಿ, ಭಾಗ್ಯಮ್ಮ, ಮಮತಾ, ಡಿಎಸ್ ರಂಗನಾಥ್, ದ್ರಾಕ್ಷಾಯಿಣಿ, ಗೀತಮ್ಮ, ಲಕ್ಷ್ಮೀದೇವಿ, ಸಣ್ಣರಂಗಪ್ಪ, ರಾಮಕೃಷ್ಣ, ನಾಗರಾಜು ಮುಂತಾದವರು ಉಪಸ್ಥಿತರಿದ್ದರು. ತಾಲೂಕ್ ಪಂಚಾಯತ್ ಅಧ್ಯಕ್ಷೆ ಹಂಸವೇಣಿ ಶ್ರೀನಿವಾಸ್ ಹಾಗೂ ಕಾರ್ಯನಿರ್ವಹಣಾಧಿಕಾರಿ ಮೋಹನ್ ಕುಮಾರ್ ಅವರಿಗೆ ಶ್ರೀ ಟಿವಿ ತಂಡ ಅಭಿನಂದಿಸುತ್ತದೆ. ಸಾರಿ ನಿಮ್ಮ ಏನು ನಿಮ್ಮ ಬ್ಯಾಂಕ್ ಅಕೌಂಟು, ಆಧಾರ್ ನಂಬರ್ ಎಲ್ಲ ತಗೊಂಡು ಪೂರಾ ಅದನ್ನ ಸರ್ಕಾರದ ಲೆವೆಲ್ದಾಗೆ ಗ್ರಾಮ ಸಭೆ ಮಾಡಕ್ ಬಿಡಲ್ಲ ಅಲ್ಲಿ. ಅವಾಗ ನಾವಲ್ಲಿ ಏನ್ ಮಾಡ್ಬೇಕು? ಅವಾಗ ಇಲ್ಲ, ನೀವು ಬೀಗ ಹಾಕಿದ್ದು ಪಾಯಿಂಟ್ ತಪ್ಪೇನಿಲ್ಲ. ಬೀಗ ಹಾಕವ್ರೆ ಇವ್ರು ಪಿಡಿಯೋ ಬೇಜಾರಾಯ್ತು, ಮೇಲಧಿಕಾರಿಗಳು ಬೇಜಾರಾಯ್ತು. ಆದ್ರೆ ಒಂದು ಮಾತಾಡ್ತೀನಿ ಕೇಳಿ, ಅಲ್ಲಿ ಝಡ್ ಪಿಯಿಂದ ಏನು ಆದೇಶ ಬರ್ತೇನೆ? ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬೀಗ ಹೊಡೆಸಿ ಬೀಗ ತಗ್ಸಿ ಬಿಟ್ಟು ಬರಬೇಕು ಅಂತ. ನಾನು ನಮ್ಮ ಸಾರ್ ನಾನು ಹುಡ್ತಾಯಿದ್ದೀನಿ ಅಂತ ಜನ ಇಲ್ಲ, ಅಲ್ಲಿ ನಾವೇ ತಪ್ಪು ಮಾಡಿದ್ದೀವಿ. ಇಲ್ಲ ಸರ್, ನಮ್ಮ ಅಧ್ಯಕ್ಷರು ಬಂದು ಕೂಡ ಹಾಕಿ ಅಲ್ಲಿ ಮಾತಾಡಿ ಜನಗಳ ಮಧ್ಯೆ ಅವ್ರಿಗೆ ಆಶ್ವಾಸನೆ ಕೊಡಿಸಿ ದುಡ್ಡು ಕೊಡಿಸ್ತೀವಿ ಅಂತ ಹೇಳಿ ಬೀಗ ತಗ್ಸಿ ಸರ್ ಪೊಲೀಸ್ಗೆ ಹೋಗಲ್ಲ ಅಂದೆ. ಇದನ್ನ ನೀವು ನಂಬ್ತೀರೋ ಬಿಡ್ತಾರೆ ಗೊತ್ತಿಲ್ಲ. ಅಲ್ಲ ಸರ್, ನಮಗೆ ಹೇಳಿದ್ದೇನೆ ನಂಬ್ತೀವಿ. ನೀವು ಮಾಡೋದು ಯಾವಾಗ ನಂಬ್ತೀವಿ? ಅದು ಬಡಾಚೆ ತೋರಿಸಿ ಹೋದ್ರೆ ನಾವೇನು ಮಾಡಬೇಕು? ಇಲ್ಲಿ ಜಿಲ್ಲಾ ಪಂಚಾಯತ್ ಈಗಲೂ ಕೂಡ ನಮ್ಮ ಪಿಡಿಒ ಅಧ್ಯಕ್ಷರು ಕುಂದಿಸ್ಕೊಂಡು ಈ ಶೌಚಾಲಯ ಎಷ್ಟು ಜನ ಕೊಟ್ಟು ಕೊಟ್ಟಿಲ್ಲ ಅದಕ್ಕೆಲ್ಲ ಹೊಸ ಟೈಪ್ ಮಾಡಿದೆ. ಏನೇನು ನಡೀತು 3 ತಿಂಗಳಿಂದ ಕಟ್ಮಾಡಿ ಅಂತ ಆಗಿದೆ, ಅದೆಲ್ಲ ಡೀಟೇಲ್ಸ್ ಬರ್ತೀನಿ. ಇವಾಗ ಪರವಾಗಿ ಇವೇ ಬಂದಿದ್ದೀನಿ ಅಂತ ತಿಳ್ಕೋಬೇಕು. ನಾನು ನಿಮ್ಗೆ ಯಾವುದೇ ಆಶ್ವಾಸನೆ ಕೊಡಲ್ಲ, ಏನ್ರಿ ಬಂದ್ಬಿಡ್ತು ನಾಳೆ ನಿಮ್ಗೆ ದುಡ್ಡು ಕೊಡ್ತೀವಿ. ಖಂಡಿತವಾಗಿ 99% ಭಾಗ ಈ ಶೌಚಾಲಯದ ದುಡ್ಡು ಇನ್ನು 2 ದಿವಸದಲ್ಲ 3 ದಿವಸದಲ್ಲ ರಿಲೀವ್ ಆಗಬೇಕು. ಹಿಂಗಲ್ಲ, ಝಡ್ ಪಿಗೆ ಆಗ್ತದೆ, ಅಲ್ಲಿಂದ ನಮ್ಮ ಅಕೌಂಟಿಗೆ ಬರ್ತದೆ. ಅಧ್ಯಕ್ಷರು ಪಿಡಿಒನೇ ಡ್ಯಾಂಗಲ್ ಆಗ್ತದೆ. ಮೊದಲೇನು ಆನ್ಲೈನಲ್ಲಿ ಬರ್ತದೆ ಅಂತ ಅಕೌಂಟಲ್ಲಿ ಅಪ್ಡೇಟ್ ಮಾಡಿದ್ವಿ, ಆದರೆ ಆ ಇವತ್ತಿನ ಪ್ರಕಾರ ಅಲ್ಲಿ ರಿಜೆಕ್ಟ್ ಎಲ್ಲ ಮಾಡಿ ವಾಪಸ್ ಆಗ್ತಾರೆ. ಇನ್ನು ಮ್ಯಾಕ್ಸಿಮಮ್ ಅಂದ್ರೆ 2 ದಿವಸ ಅಂತೀನಿ, ಒಂದು ವಾರನೇ ಆಗ್ಬೋದು. ನೀವು ನಾನು ನೀವೇನು ಹೇಳಿದ್ರು ನನ್ನ ಮಾತು ನಂಬಲ್ಲ. ಯಾಕೆ ಗೊತ್ತಾ, ನಾವು ಆಗಲೇ ಹೇಳೋಗಿದ್ವಿ ನಿಮ್ಗೆ ಬರ್ತಾ ನಾವು ಅದು ಗೌರ್ಮೆಂಟ್ ಏನು ಹೇಳಿದಾಗ ಹ್ಞೂ ಕಳಿಸಿದ್ದೀವಿ ಕಳಿಸ್ತೀವಿ. ಆ ಮಟ್ಟಕ್ಕೆ ಹೇಳಿದ್ವಿ, ಅದೇ ಹೇಳ್ತಾ ಇದ್ದೀನಿ ಅಲ್ಲ. ಸರ್ಕಾರ ಇದನ್ನ ಸ್ವಲ್ಪ ಎಚ್ಚೆತ್ತಿ ಅದಕ್ಕೋಸ್ಕರ ಇದೇ ಕೆಲಸದಲ್ಲಿ
ಶಿರಾ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಸಭಾಂಗಣದಲ್ಲಿ ಎಚ್ಐವಿ ಸೋಂಕಿತರಿಗೆ ತಜ್ಞತೆಯ ಚಿಕಿತ್ಸೆಗೆ ರಚಿಸಲಾಗಿರುವ ವೈದ್ಯರ ತಂಡ ಹಾಗೂ ಸಿಬ್ಬಂದಿ ವರ್ಗಕ್ಕೆ ತರಬೇತಿ ಹಾಗೂ ಅರಿವು ಮೂಡಿಸುವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ದಿನಾಂಕ 21/2/2019 ಶಿರಾದ ಸರ್ಕಾರಿ ಆಸ್ಪತ್ರೆಯ ಸಭಾಂಗಣದಲ್ಲಿ ಎಚ್ಐವಿ ಬಗ್ಗೆ ಅರಿವು ಕಾರ್ಯಕ್ರಮವನ್ನು ನೋಡಲ್ ಅಧಿಕಾರಿಯಾದ ಡಾ ಗಿರೀಶ್ ರವರು ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಆಡಳಿತ ವೈದ್ಯಾಧಿಕಾರಿಗಳಾದ ಡಾ ಶ್ರೀನಾಥ್, ಡಾ ಡಿಎಂ ಗೌಡ, ಡಾ ಜವಾಹರ್ ಬಾಬು, ಡಾ ಸುದೇಶ್, ಅನಂತರಾಮು, ಆಡಳಿತಾಧಿಕಾರಿ ರವಿ ಹಾಗೂ ಇಲಾಖೆಯ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು. ಎನ್ಎಸ್ಎಸ್ ಬಗ್ಗೆ ಮತ್ತೆ ಕಾರ್ಯಕರ್ತರ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನ ನೀಡಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡಬೇಕಾಗಿದೆ. ಇಂದಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಸಕಾಲಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಮ್ಮಲ್ಲಿ ಈ ಕಾರ್ಯಕ್ರಮದ ಮೂಲಕ ಸ್ವಾಗತವನ್ನು ಬಯಸಿದ್ದೇನೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಆಡಳಿತ ವಿಧಾನಿಕ ನಮ್ಮ ಶ್ರೀರಾಮ್ ಸರ್ ಅವರು ಹೆಚ್ಚಿಗೆ ಬಂದಳಿಸಿದ್ದಕ್ಕೆ ಖರ್ಚಾಗ್ತಾ ಇದೆ. ಶ್ರೀ ರವಿ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಅವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ. ವರ್ಷ ಕನ್ಸರಿ ಅದನ್ನು ಈ ಅರಿವು ಕಾರ್ಯಕ್ರಮಗಳು ಬೇರೆ ಬೇರೆ ಕಾಯಿಲೆಗಳ ಬಗ್ಗೆ ಅರಿವು ಕಾರ್ಯಕ್ರಮವನ್ನು ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಮ್ಮ ಆಸ್ಪತ್ರೆಯಲ್ಲಿ ನೆರವೇರಿಸಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಆ ಕಾಯಿಲೆಗಳ ಬಗ್ಗೆ ತಿಳುವಳಿಕೆಯನ್ನು ಮೂಡಿಸಿಕೊಂಡು ಕಾಯಿಲೆಯನ್ನು ಯಶಸ್ವಿಯಾಗಿ ಚಿಕಿತ್ಸೆ ನೀಡಿ ವಾಸಿ ಮಾಡುವಲ್ಲಿ ಹೆಚ್ಚು ಮಾಹಿತಿ ಪಾತ್ರವಹಿಸಬೇಕಾಗಿರುವುದು ನಮ್ಮ ಆಸ್ಪತ್ರೆ ಸಿಬ್ಬಂದಿಗಳಿಗೆ ಎಲ್ಲ ಕರ್ತವ್ಯ ಆಗುತ್ತದೆ. ಚಿಕಿತ್ಸೆ ನೀಡಿ ಅವರಿಗೆ ಒಳ್ಳೆಯ ಬದುಕನ್ನು ರೂಪಿಸಿಕೊಳ್ಳಿ. ನಮ್ಮ ಆಸ್ಪತ್ರೆ ಸಿಬ್ಬಂದಿ ವರ್ಗಗಳು ಹೆಚ್ಚು ಕಾರ್ಯ ನಿರ್ವಹಿಸಿದರೆ ಅವರಿಗೆ ಇದು ಒಂದು ಶ್ಲಾಘನೀಯ ವಿಷಯ. ಅವರಿಗೆ ನಮ್ಮ ನಿಮ್ಮೆಲ್ಲರ ಒಂದು ಅಭಿನಂದನೆ ಸಲ್ಲಿಸಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಅದರಲ್ಲಿ ನಮ್ಮ ಐಟಿಸಿ ವಿಭಾಗದ ಕೌನ್ಸಿಲರ್ಗಳಾದ ಪರಮಗ್ರಹ ಮತ್ತು ಮಧು, ಮತ್ತೆ ನಮ್ಮ ಎಫ್ಐಆರ್ಟಿ ವಿಭಾಗದ ಅನಂತರಾಮ್ ಮತ್ತು ವಿಜಯಲಕ್ಷ್ಮಿ, ಮತ್ತು ನಮ್ಮ ಲ್ಯಾಬ್ ಟೆಕ್ನಿಷಿಯನ್ ಲ್ಯಾಬ್ ಟೆಕ್ನಿಷಿಯನ್ ಅತಿ ಇದು ಐದು ಜನಕ್ಕೆ ಈ ಒಂದು ಕೆಲಸ ಕಾರ್ಯದ ಒಂದು ಶ್ಲಾಘನೀಯ ಸಲಹೆ ಬೇಕಿತ್ತು. ಅವರೆಲ್ಲರಿಗೂ ನನ್ನ ಮತ್ತು ನಮ್ಮ ಆಸ್ಪತ್ರೆ ಸಿಬ್ಬಂದಿಯವರಿಂದ ಅವರ ಅಭಿನಂದಿಸಬೇಕು. ಅದೇ ರೀತಿ ಈಗ ನಮ್ಮ ಆಸ್ಪತ್ರೆಯಲ್ಲಿ ಎಚ್ ಐ ವಿ ರೋಗಿಗಳಿಗೆ ಒಂದು ಸ್ಪೆಷಲಿಸ್ಟ್ ತಜ್ಞ ವೈದ್ಯರ ಒಂದು ಸೇವೆ ಸಹ ಅಗತ್ಯವಿರುತ್ತದೆ. ಇದರ ಬಗ್ಗೆ ನಾವು ಆಲ್ರೆಡಿ ಒಂದು ಒಂದು ತಂಡವನ್ನು ರಚಿಸಿ ಆ ತಂಡದ ಸ್ಪೆಷಲಿಸ್ಟ್ ಒಂದು ತಂಡವನ್ನು ಈ ಎಚ್ ಐ ವಿ ಸೋಂಕಿತರಿಗೆ ತಜ್ಞತೆಯ ಒಂದು ಚಿಕಿತ್ಸೆಯ ಒಂದು ಅವಶ್ಯಕತೆ ಇರೋದ್ರಿಂದ ಈ ತಜ್ಞತೆಯಲ್ಲಿ ಯಾವುದಾದ್ರೂ ಒಂದೇ ಕಂಡು ಬಂದಿದೆ ತಜ್ಞತೆ ಕಾಯಿಲೆಗಳು ಕಂಡು ಬಂದಂತೆ ಅಂತಹ ತಜ್ಞರಲ್ಲಿ ಅವರು ಚಿಕಿತ್ಸೆ ಪಡೆದು ಅವರು ತಮ್ಮ ಕಾಯಿಲೆಗಳನ್ನು ಗುಣಪಡಿಸಬೇಕಾಗಿರೋದ್ರಿಂದ ಈ ಗಣಗಣತೆ ಆ ತಜ್ಞ ವೈದ್ಯ ತಂಡಗಳನ್ನು ರಚಿಸಲಾಗಿದೆ. ಆ ತಂಡದ ಮುಖ್ಯಸ್ಥರಾಗಿ ಅಡಲ್ಟ್ ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀನಾಥ್ ಅವರು ಇರ್ತಾರೆ. ಎಫ್ಆರ್ಟಿ ಐಸಿಬಿಸಿ ವೈದ್ಯಾಧಿಕಾರಿಗಳನ್ನು ನಾನು ಸಹ ಇರ್ತೇನೆ, ಮತ್ತು ಫಿಸಿಷಿಯನ್ ಡಾಕ್ಟರ್ ರಾಜ್ಕುಮಾರ್ ಅವರು ಇರ್ತಾರೆ. ಅವರು ಈ ಮೆಡಿಕಲ್ ಸಂಬಂಧಪಟ್ಟಿಗೆ ಮೆಡಿಸಿನ್ ಸಂಬಂಧಪಟ್ಟಿಗೆ ಬರುವಂತಹ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಬೇಕಾಗಿರ್ತದೆ. ಸೊ ಅವರು ಯಾವುದೇ ರೀತಿಯ ಮೆಡಿಸಿನ್ ಸಂಬಂಧಪಟ್ಟ ಚಿಕಿತ್ಸೆ ಸೇವಿ ಸೋಂಕಿತರಿಗೆ ಏನಾದರೂ ರೆಫರ್ ಮಾಡಿದಾಗ ಅದಕ್ಕೆ ಸೂಕ್ತ ರೀತಿಯ ಸಲಹೆ ಚಿಕಿತ್ಸೆ ನೀಡಿ ಅದನ್ನ ಐಸಿಬಿಸಿ ರೆಫರ್ ವಿಭಾಗಕ್ಕೆ ಮತ್ತೆ ಕಳಿಸ್ಕೊಳ್ಬೇಕಾಗುತ್ತೆ. ಅದನ್ನ ಅವರು ದಾಖಲಾತಿ ಮಾಡಿಕೊಳ್ತಾರೆ. ಅದೇ ರೀತಿ ಪ್ರಸೂತಿ ಕ್ಲಿಯರ್ ತಗೊಂಡಿದ್ದಾರೆ. ಪ್ರಸೂತಿಗೆ ಸಂಬಂಧಪಟ್ಟಿಗೆ ಎಚ್ ಐ ವಿ ಸೋಂಕಿತರಿಗೆ ಏನಾದರೂ ಕಾಯಿಲೆ ಕಂಡುಬಂದ್ರೆ ಅವರು ಸಹ ಚಿಕಿತ್ಸೆ ನೀಡಿ ರೆಫರ್ ಕ್ಲಿಯರಿಟಿ ಸೆಂಟರ್ಗೆ ಕಳಿಸ್ಕೊಳ್ಬೇಕಾಗುತ್ತೆ. ಮತ್ತೆ ಶಸ್ತ್ರಚಿಕಿತ್ಸೆಗಳು ಡಾಕ್ಟರ್ ರಂಗನಾಥ್ ಮತ್ತು ಧನ್ಯಕುಮಾರ್ ಇದ್ದಾರೆ. ಡಾಕ್ಟರ್ ರಂಗನಾಥ್ ಅವರು ಒಂದು ವಿಭಾಗಕ್ಕೆ ಮಾಹಿತಿ ನೀಡಬೇಕಾಗುತ್ತೆ. ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿದ ಎಸಿಬಿ ಅಧಿಕಾರಿಗಳು. ಶಿರಾ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ದಿನಾಂಕ 22/2019 ಮೂರು ಗಂಟೆಗೆ ಎಸಿಬಿ ಅಧಿಕಾರಿಗಳ ಸಭೆಯನ್ನು ತಹಶೀಲ್ದಾರ್ ನಹೀದಾ ಜಂಜಮ್ ಅವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿತ್ತು. ತಾಲೂಕಿನಾದ್ಯಂತ ಆಗಮಿಸಿದ ಸಾರ್ವಜನಿಕರು ತಮ್ಮ ಅಹವಾಲುಗಳನ್ನು ನೀಡಿದರು.
ಶಿರಾದ ಐತಿಹಾಸಿಕ ನಾರಾಯಣ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ವಿಜೃಂಭಣೆಯಿಂದ ಲಕ್ಷ್ಮೀ ನಾರಾಯಣ ಸ್ವಾಮಿ ವಸಂತೋತ್ಸವ ಪೂಜೆಯನ್ನು ಆಚರಿಸಲಾಯಿತು. ವಿವಾಹಕ್ಕೆ ಚಾಂದ್ರಮಾನೇನ ಹಾಸ್ಯ ಪ್ರಭಾವಾದಿ ಸಂವತ್ಸರಣ ಮಧ್ಯೆ ವಿಳಂಬೀನ ಸಂವತ್ಸರೆ ಉತ್ತರ ಇಲೆ ಶಿಶಿರದು ಮಾಘ ಮಾಸೆ ಶುಕೃಷ್ಣಪಕ್ಷ ದ್ವಿತೀಯ ಶುಭಂತ ವಾತರಃ ವಾತರಃ ವಾತರತ್ವ ಗುರುವಾಸರಯುಕ್ತ ಯಾನ್ ಶುಭ ನಕ್ಷತ್ರ ಶುಭಾಪ್ತ್ಯರ್ಥಂ ನಿಷ್ಟಕಾಮ್ಯಾರ್ಥ ಫಲಸಿದ್ಧ್ಯರ್ಥಂ ಸಕಲ ಮನೋವರ್ತ ವಿಶೇಷ ಅಸ್ಮಿನ್ ಕ್ರಮೆ ಅಸ್ಮಿನ್ ದೇವಾಲಯ ಅಸ್ ಲಕ್ಷ್ಮೀನಾರಾಯಣ ಸ್ವಾಮಿ ಪ್ರವರ್ತ ಶುಭ ಕಾಲೇ ಪಂಚಮದ್ಯುಗೆ ವಸ್ತು ವಾಚನಗ ಪುಣ್ಯ ವಾಸು ವಾಚನಗ ಸದ ಮಾಧವ ಪೂಜಾ ಕ್ಯಂಕರಿಷ್ಯೇ ಅಥಗತ್ವೇನ ಕಳಶಾರಾಧನ ಕರ್ಷ ಕಳಶಂ ಕಂದಾಕ್ಷತ ಪತ್ರ ಪುಷ್ಪೈರಭ್ಯರ್ಚ ಹಸ್ತೇನ ಚಾತ್ಯ ಕಳಶಸ್ಯ ಮುಖ್ಯ ವಿಷ್ಣೋ ಕಂಠೇ ರುದ್ರ ಸಮಾಚಿತ ಬ್ರಹ್ಮ ಪದ್ಯ ಮಾತಿ ಗಣ ಸ್ಮೃತ ಕುಕ್ಷೋದ್ರಾಗರಾಜನ್ವೇ ಸಪ್ತ ದ್ವೀಪ ವಸುಂಧರ ವೇದೋ ಅದೇ ದುರ್ಗೋತ ಸಮ ವೇದೋ ಅತರ್ಮಣ ಅಂಗೈ ಚ ಗಂಗಾಧರ್ವೇ ಕಳಶಾಂಬ ಸಮಾಚಿತ ವಾಯಾಂತ ದೇವ ಪೂಜಾರ್ಥಂ ಪ್ರಚೋದಯಾದ ಮಹಾಗಣಪತಿ ವೇದೋಕ್ತ ಮಂತ್ರ ಪುಷ್ಪ ಮನದ ಪೂಜ್ಯ ಪ್ರತ್ಯಕ್ಷ ದೀಪಂ ದರ್ಶಯಾಮಿ. ಓಂ ಭೋಗಸ್ತುವ ಸತ್ಸವಿತೃವರೆಣ್ಯಂ ಭರ್ಗೋದಿಶು ಧೀಮಹಿ ಧಿಯೋಹಿನ ಪ್ರಚೋದಯದೋ ಮಹಂದ ಮಾಧವ ದೇವತಾಭ್ಯೋ ನಮಃ ನಾರಿಕೇಲ ಫಲ ನಿಧಿವೇ ಧಿಯಾಮಿ ಭೂಗಿ ಫಲ ತಾಂಬೂಲಂದ್ರ ದೃಪಾಯ ಸುವರ್ಣ ಪುಷ್ಪ ದಕ್ಷಿಣಾಂತ ಪರ್ಪಯಾಮಿ ಸರ್ವೋಪಚಾರ ಪೂಜಾಂತ ಪರ್ಪಯಾಮಿ ನೀರಾಜನ ಸ್ವಾಮಿ
ಶನೇ ಅಭೇ ತಸ್ಮತ್ ವಿರಾಟದಾಯಿತಾಧ್ಯಂ ಪಶೂನ್ ಚಕ್ರಾಧಾರಿತ ಅಭಿಷೇಕ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಬನ್ನಿ ಕಷ್ಟ ಮೂರು ತಂಗಿ ಹಾಕ, ಒಂದ್ ತಂಗಿ ಮೂರು ಮುಗಿಸಾಕ್ಬೇಕು, ಒಂದೊಂದ್ರೆ ಮೂರು ಕೊಡ ತಂಗಿ. ಮಾಡ್ಕೊಂಡು ಕೊಟ್ಟಿಲ್ಲ, ಕಲ್ಲಿ ಮಾಡ್ಕೊಂಡಿದ್ದೆ. ಆಗ್ತಾ ಇದೆ, ಈಗ ಅಭಿಷೇಕ ಮಾಡ್ತಾ ಇದೀವಿ. ಬನ್ನಿ, ನೀವು ಅಭಿಷೇಕ ಮಾಡ್ಬೋದು, ಎಲ್ಲಾರ್ಗು ಆಗ್ತಾ ಇದೆ. ಯಜ್ಞಾನಿ ಪ್ರಥಮಾನ್ಯಾದಂಗೇಹನಾಕಮಾನ ಶಿರಾನಗರದ ಸಮಸ್ತ ಭಕ್ತಾದಿಗಳಿಗೆ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿಯು ಅವರು ಕಾಪಾಡಲಿ ಎಂದು ಪ್ರಾರ್ಥನೆ ಮಾಡ್ತಾ, ಈ ರಥೋತ್ಸವದ 5 ದಿನ ಕಾರ್ಯಕ್ರಮ ದೇವಸ್ಥಾನ ನಡೆದಿರುತ್ತದೆ. ಬಂದು ದೇವರಿಗೆ ಕಂಕಣ ಕಟ್ಟಿ ಧ್ವಜಾರೋಹಣ ಮಾಡಿ ಅನಂತರ ಕಲ್ಯಾಣ ಸಹ ನಡೆದಿರುತ್ತದೆ.
ಬ್ರಹ್ಮರಥೋತ್ಸವ ಆದ ನಂತರ ನಾಲ್ಕನೇ ದಿವಸದಲ್ಲಿ ಪರಾಟೋತ್ಸವ ನಡೆದು ಆ ಪರಾಟೋತ್ಸವ ಆದ ನಂತರ ಇವತ್ತು ದೇವರಿಗೆ ವಸಂತೋತ್ಸವ ಪೂಜೆ ಮಾಡ್ತಾ ಇದ್ದೀವಿ. ವಸಂತೋತ್ಸವದ ಮಹಿಮೆ ಏನಪ್ಪ ಅಂದ್ರೆ ನಾವೆಲ್ಲ ಮದುವೆ ಆದ ದಿವಸ ಓಕ್ಲಿ ಇರ್ತೀವಿ, ಅದೇ ದೇವರಿಗೂ ಸಹ ಓಕ್ಲಿ ತರ ಮಾಡ್ಬಿಟ್ಟು ಈ ಓಕ್ಲಿ ನೀರು ಪ್ರತಿಯೊಬ್ಬರೂ ಹಾಕ್ಸ್ಕೊಂಡ್ರೆ ಅವ್ರ ಆಯುಷ್ಟಾಡು ಕಬಡ್ಡಿ ಆ ಮೇಲಿರ್ತಕ್ಕಂಥ ಚರ್ಮ ಒಣಚರ್ಮ ಇರೋದು ಚರ್ಮ ಕಾಯಿಲೆ ಎಲ್ಲ ನಿವಾರಣೆ ಆಗ್ತದೆ. ಮತ್ತೆ ಯಾರಿಗೆ ಮದುವೆ ದೋಷ ನಿವಾರಣೆ ಆಗ್ತದೆ, ಮಹಾದೇಶ ಸೆಟ್ಟಾಗುತ್ತೆ ಮತ್ತೆ ದೂರ ಹೋಗ್ತಾ ಇರುತ್ತೆ ಅಂತ ಇರೋರಿಗೆ ಈ ನೀರು ಹಾಕ್ಸ್ಕೊಂಡ್ಬಿಟ್ರೆ ಆದಷ್ಟು ಬೇಗ ಒಂದು ವರ್ಷದೊಳಗಾಗಿ ಮದುವೆ ಸೆಟ್ಲಾಗಿ ಈ ಥರ ಪ್ರಾರ್ಥನೆ ಮಾಡ್ತಾ ಇರ್ತೀವಿ. ಅದರಿಂದ ವಸಂತೋತ್ಸವ ಪೂಜೆ ಈ ಮಹಿಮೆ ಪ್ರತಿನಿತ್ಯ ಪ್ರತಿ ವರ್ಷ ವಸಂತೋತ್ಸವ ಪೂಜೆಯಲ್ಲಿ ಮಂಡಲದಲ್ಲಿ ನಡೆಯುತ್ತದೆ. ವಸಂತೋತ್ಸವದ ಐದನೇ ದಿವಸದಲ್ಲಿ ಈ ವಸಂತೋತ್ಸವ ನಡೆದು ವಸಂತೋತ್ಸವದ ನೀರನ್ನು ಪ್ರತಿಯೊಬ್ಬರು ಹಾಕ್ಸ್ಕೊಂಡ್ರೆ ರಾಯಚೂರು ಕೋಪಕ್ಕಾಗುತ್ತೆ. ಆ ರಾಜ್ಯ ಇಂದಿನ ವಾರ್ತಾ ಪ್ರಸಾರವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಶ್ರೀ ಟಿವಿ, ಇದು ಜನಪರ ಧ್ವನಿ. ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಅನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಚ್ಚಿನ ವಿಡಿಯೋ ಅಪ್ಡೇಟ್ ಗಳಿಗೋಸ್ಕರ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಇದು ನಿಮ್ಮ ನೆಚ್ಚಿನ ಶ್ರೀ ಟಿವಿ, ಇದು ಜನಪರ ಧ್ವನಿ.